બરાબર બરાબર બુદ્ધિ પડ રહે આપકા બેટા સમય કહાં પે સ્ટડી કર રહા હૈ શ્રી કૃષ્ણ બેંગલોર મે કિધર હૈ બેંગલોર બેંગલોર મે હૈ બેંગલોર મે હાં આપકો આપકો બેટે કે પાસ બેંગલોર આને મે કિતના ટાઈમ લગેગા ભૈયા ક્યોં બોલો જી આપકા બેટા અભી ગિરફ્તાર હો ચુકા હૈ ઉસકો લેકર હમ દિલ્હી પે જા રહે હૈ બેટા આપકા ગિરફ્તાર હો ચુકા હૈ આપ અપને બેટે કો દબાતે નહીં હો કે બેટા ચલા ફંગે દોસ્તો કે સાથ મત ગુમા કરો ક્યા બોલી મત કે અગર ઉસકો અપને દોસ્તો ને બંધા દિયા નહીં હો ક્યોં દિલ્હી ક્યોં દિલ્હી લેકે જા રહે હૈ ક્યોં લેકર હમ દિલ્હી પે જા રહે હૈ બેટા આપકા રો રહા હૈ મેં બાત કરવા લેતા હું કરા દો ક્યા હુઆ હા મેં આપકે બેટે સે બાત કરવા દો નહીં નહીં ક્યા હુઆ અપને દોસ્તો ને બંધા દિયા આપકા બેટા ડર હેલો ક્યા હુઆ દોસ્તો ને બંધા દિયા ડ્રગ્સ કેસ મે ક્યા કેસ મે ગિરફ્તાર હુઆ હૈ ગિરફ્તાર હેલો જી જી ગિરફ્તાર હો ચુકા હૈ કોણ ગિરફ્તાર કર્યા ઉસકો અપને દોસ્તો ને બંધા દિયા ઉસકે પાસે ડ્રગ્સ બરામદ હુએ ઉસકો લેકર હમ દિલ્હી પે જા રહે હૈ જી અપને બેટે સે બાત કર લો બેટા આપકા રો રહા હૈ હા બોલો બોલો હેલો આઈએ બેટા બાત કરો પ્રણામ બાત કરો બેટા પ્રણામ સર મારના નહીં ઇસકો ઇસકો મારના નહીં હૈ સર મારના સર મત મારીએ સર મત મારો પ્રણામ સર મત મારીએ બચ્ચો સે ગલતી કરે તો મત મારો ભૈયા મત મારીએ ભૈયા મત મારીએ પ્રણામ ભૈયા મત મારો પ્રણામ બાત કરો મત મારીએ મત મારીએ પ્રણામ માતાડો મત મારો પ્રણામ માતાડો પ્રણામ માતાડો બોલો મરાનો હેલો હેલો ઉનકો દે દો બાત કરને કે બોલો હેલો હેલો જી ભૈયા બોલો ક્યા કર રહા હૈ બચ્ચે કો બચ્ચે નહીં ઉનકો બાત કરને બોલો વો રો રહે હૈ તો મેરે કો ક્યા સમજ મે આયેગા મે ઉનસે પૂછ રહા હૈ ઉનકો ક્યા કિયા કરકે ઉનકે બાત કરા દો મેરે કો ભૈયા ઉસકો આપને તો મેરી બાત સુનો હા મેરી બાત સુનો હા બોલો ઉસકો અપને દોસ્તો ને પંજા દિયા આપકા બેટા ડ્રગ્સ કેસ મે ગિરફ્તાર હો ચુકા હૈ ઉસકો લેકર હમ દિલ્હી પે જા રહે હૈ અભી આપકા બેટે કો મીડિયા પે લગા રહે હૈ આપકા બચ્ચે કા લાઈફ કરિયર તબાહ હો જાયેગા અગર રિપોર્ટ હોગે તો બેટા આપકો નહીં મિલેગા ઉસકો હમ દિલ્હી પે લેકે ચલે જાયેંગે જલ્દી બોલો ક્યા કરના હૈ ઇસકો યહીં પે નહીં ક્યા કરના આપ બોલો મેરે કો ક્યા જાનતે હૈ આપકા રૂલ એન્ડ રેગ્યુલેશન આપકો માલૂમ હૈ ક્યા કરના આપ બોલો મેરે કો હેલો કમ્પ્રોમાઇઝ કર લો હા મેં તો બોલતા હું કમ્પ્રોમાઇઝ કરકે બેટા લે લો હા 20-30,000 લગેગા બેટા આપકા છોડ દેંગે ક્યા કરના અભી બોલો આપકા 20-30,000 લગેગા 20-30,000 લગેગા બેટા આપકા છોડ દેતે હૈ આપકો ગૂગલ પે હૈ ફોન પે હૈ ફોન પે નંબર દો હેલો આ ફોન પે નંબર નોટ કરો ફોન પે નંબર નોટ કરો નહીં નહીં આપ મેસેજ કરો મેં અભી રાસ્તે મેં હું હેલો મેં રાસ્તે મેં હું મેં અભી લિખને કો હોતા નહીં હા હેલો હેલો હા બોલો તુમ કિધર હૈ અભી અભી હમ યે બેંગલોર સે નિકલ રહે હૈ બેંગલોર સે લેકર નિકલ રહે હૈ બહર અપના ફોન પે ચાલુ કરો નંબર નોટ કરો હા બોલો નંબર બોલો નંબર બોલો હેલો નંબર બોલો નમસ્તે હા બોલો નંબર નમસ્તે બોલો કિતના 6 હેલો નંબર બોલો ભૈયા વો બેટા કો કુછ ભી મત કરો ઉસકો 6209 ઓર નંબર હેલો હા 6209 હેલો હેલો 6209 હેલો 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 પ્રણામ પ્રણામ અળબેડા નાનું બર્તેન આયતા અળબેડા હેલો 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 નંબર બોલો હા નંબર નોટ કરો હા 6209 હા 6209 હા આગે બોલો 82
8 2 4 8 4 8 9 6 9 6 हो गया क्या नाम है श्री कृष्ण प्रणाम हेलो क्या बोले यस यस कर दो अभी मेरे के एक आधा घंटे टाइम होना हेलो हेलो सॉरी भैया हम चले जाएंगे हम दिल्ली को चले जाएंगे क्यों हम दिल्ली को चले जाएंगे नहीं मेरे को मेरे बेटा से बात करो हेलो अभी पे करके वीडियो कॉल करो हेलो 10,000 पे करो वीडियो कॉल करता हूं हां बे खाली 10,000 पे करो वीडियो कॉल करता हूं हां ठीक है बेटा से बात करा दो हेलो प्रणाम श्री कृष्ण प्रणाम श्री कृष्ण प्रणाम हेलो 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 आप लैंड पे डालिए हां वो हेलो नहीं नहीं आप हेलो आपको कौन सा डिपार्टमेंट है हेलो भैया सीबीआई सीबीआई कौन सा ब्रांच है हेलो हेलो आप एक आधा घंटे रुको यार मैं अभी ऐसा मेरा पैसा किधर है पॉकेट में आपका बच्चा मेरी बात सुनो हाँ बोलो आपका बच्चा बेंगलुरु कॉलेज से लेके दिल्ली को जा रहा हूँ हाँ आपका बच्चा बेंगलुरु कॉलेज से लेके हाँ दिल्ली को जा रहा हूँ आप दिल्ली पे आ जाइए ओके आप दिल्ली पे आ जाइए हाँ हम आपका बच्चा मीडिया पे लगा रहे हाँ कॉल कट करो हेलो मैं लेके चला जाता हेलो सुनो सुनो एक बात सुनो हेलो सुनो सुनो एक बात मेरे को आधा घंटे टाइम दे दो मैं अभी रास्ते में वो मेरा पास अभी पैसा एडजस्ट करके देना है आपको एक आधा घंटे रुको आधा घंटे नो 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 सॉरी अभी टेंट कितना पास में आधा घंटे नहीं मैं 30 किलोमीटर दूर में हूँ घर से मैं अभी निकल रहा हूँ करो सुनो हेलो ए लोअर मगने हेलो लोअर ये क्या लपड़ा कर रहे जिगर के चूत मार गए बाल क्या कर रहे किससे बात कर रहे क्या क्या सोच रहे ये लपड़ा हमारा पास नहीं चलेगा तुम्हारा बेटा तुम्हारा बाप को लेकर दिल्ली जाओ किधर भी जाओ कल स्काउट क्या क्या सोच रहे ನಮಸ್ಕಾರ ವೀಕ್ಷಕರೇ ಇತ್ತೀಚಿನ ದಿನಗಳಲ್ಲಿ ಮೋಸ ಮಾಡೋರು ಜಾಸ್ತಿ ಆಗ್ತಾ ಇದ್ದಾರಾ ಅಥವಾ ಮೋಸ ಮಾಡೋರನ್ನ ನಂಬಿ ಅವರ ಒಂದು ಬಲೆಗೆ ಬೀಳೋರು ಜಾಸ್ತಿ ಆಗ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಅನೇಕರನ್ನ ಕಾಡ್ತಾ ಇರಬಹುದು ತಂತ್ರಜ್ಞಾನ ಬೆಳೀತಾ ಇದ್ದ ಹಾಗೆಯೇ ಮೋಸದ ಜಾಲಗಳು ಕೂಡ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾ ಜನರ ವಿಚಾರಗಳನ್ನ ಕೇಳ್ತಾ ಇದ್ದೀವಿ ಅವರು ಲಕ್ಷಾಂತರ ರೂಪಾಯಿನ ಕಳ್ಕೊಂಡ್ರಂತೆ ಕೋಟ್ಯಾಂತರ ರೂಪಾಯಿಗಳನ್ನ ಕಳ್ಕೊಂಡ್ರಂತೆ ಯಾರೋ ಮೋಸ ಮಾಡಿದ್ರಂತೆ ಅನ್ನುವಂಥ ವಿಚಾರಗಳನ್ನು ಆ ಒಂದು ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದರೆ ಆ ವ್ಯಕ್ತಿ ಎಷ್ಟೊಂದು ಕಷ್ಟಪಟ್ಟಿರ್ಬೋದಲ್ವಾ ಈ ಒಂದು ಮೋಸ ಮಾಡುವಂಥ ಜಾಲ ಮತ್ತೆ ಇದೀಗ ಆ್ಯಕ್ಟಿವ್ ಆಗಿದೆ ತುಂಬ ಕಡೆಗಳಲ್ಲಿ ನಾವು ಕೇಳ್ತಾ ಇದ್ದೀವಿ ಕಾಲ್ ಮಾಡಿದ್ರು ಹಣವನ್ನು ಕೇಳಿದ್ರು ನಾವು ಕೊಟ್ವಿ ಮೋಸ ಹೋದ್ವಿ ಅಂತ ಆದರೆ ಯಾರೇ ಕರೆ ಮಾಡಿದರೂ ಕೂಡ ಏನೇ ವಿಚಾರ ಹೇಳಿದರೂ ಕೂಡ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈಗ ಕೆಲ ದಿನಗಳ ಹಿಂದೆ ನಾವು ಪುತ್ತೂರಲ್ಲಾಗಿರ್ಬೋದು ಸುಬ್ರಹ್ಮಣ್ಯದಲ್ಲಾಗಿರ್ಬೋದು ಹಾಗೆಯೇ ಬೆಳ್ತಂಗಡಿ ಈ ಭಾಗದಲ್ಲೆಲ್ಲ ಒಂದು ಕಾಲ್ ಬರುತ್ತೆ ಹಲೋ ಅಂತ ಹೇಳ್ತಾರೆ ನಾವು ಪೊಲೀಸ್ ಸ್ಟೇಷನಿಂದ ಕಾಲ್ ಮಾಡ್ತಾ ಇದ್ದೀವಿ ನಿಮ್ಮ ಮಗ ನಮ್ಮ ಜೊತೆ ಇದ್ದಾನೆ ಅವ ಡ್ರಗ್ಸ್ ಕೇಸಲ್ಲಿ ರೇಪ್ ಕೇಸಲ್ಲಿ ಅಥವಾ ಕಳ್ಳತನದ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ ಅವನ್ನ ನೀವು ಬಿಡಿಸ್ಬೇಕು ಅಂತ ಹೇಳಿದ್ರೆ ಮಾತುಕತೆಗೆ ಬನ್ನಿ ಮಾತುಕತೆಯ ಮೂಲಕ ಬಿಡೋಣ ಯಾವುದೇ ಕೇಸ್ ಬೇಡ ನೀವು ಸ್ವಲ್ಪ ಹಣವನ್ನ ಕೊಡಬೇಕು ಅಂತ ಬೇಡಿಕೆ ಇಡ್ತಾರೆ ನಾವೆಲ್ಲಾದರೂ ನಂಬಿದ್ರೆ ಖಂಡಿತವಾಗ್ಲೂ ಅವರ ಮೋಸದ ಜಾಲಕ್ಕೆ ಬಲಿಯಾಗ್ತೀವಿ ಆದರೆ ಎಚ್ಚರಿಕೆಯಿಂದ ಇದ್ರೆ ಇದ್ಯಾವುದು ಕೂಡ ಅನಾಹುತ ನಮ್ಮ ಜೀವನದಲ್ಲಿ ಆಗೋದಿಲ್ಲ ಪುತ್ತೂರಿನಲ್ಲಿರುವ ಪ್ರತಿಷ್ಠಿತ ಜವಳಿ ಮಳಿಗೆಯಾಗಿರುವಂತಹ RH ಸೆಂಟರ್ನ ಮಾಲಕರಾಗಿರುವಂತಹ ಗೋಪಾಲ್ ಸರ್ಗೆ ಕೂಡ ಇದೊಂದು ಕಾಲ್ ಬಂದಿದೆ ಎಸ್ ಗೋಪಾಲ್ ಸರ್ ಇದ್ದಾರೆ ಏನಾಯ್ತು ಅವತ್ತು ಅಂತ ಕೇಳೋಣ ನಮಸ್ತೆ ಸರ್ ನಮಸ್ತೆ ಮೇಡಮ್ ಮೋಸದ ಜಾಲ ಹೇಳೋದೇ ಬೇಡ ಹೆಚ್ಚಾಗ್ತಾ ಇದೆ ಏನಾಯ್ತು ನಿಮ್ಗೆ ಅಂತ ಯಾವ ರೀತಿಯಾಗಿ ಕಾಲ್ ಬಂತು ಘಟನೆಗೆ ನಾವು ವಿವರಿಸೋದಾದ್ರೆ ನೋಡಿ ನಾನು ಬೆಳಿಗ್ಗೆ ಇಲ್ಲಿ ಅಂಗಡಿಯಲ್ಲಿ ಶಾಪಲ್ಲಿದ್ದೆ ನಾನು ನನ್ನ ಕೆಲಸದಲ್ಲಿದ್ದೆ ಕಾಲ್ ಬಂತು ನನಗೆ ನಾವು ಯೂಶ್ವಲಿ ಬಿಸ್ನೆಸ್ನವ್ರು ಏನು ಮಾಡ್ತೇವೆ ಅಂದರೆ ಕಾಲ್ ಯಾರದೇ ಬಂದರೂ ಫಸ್ಟ್ ಎತ್ತೇವೆ ಎತ್ತಿ ಮಾತಾಡ್ತೇವೆ ಹಾಗೆ ಮೊನ್ನೆ ಬಂದ ನಮ್ಮ ತಲೆಯಲ್ಲಿ ಏನಂದರೆ ಅದು ಬಿಸ್ನೆಸ್ಗೆ ಸಂಬಂಧಪಟ್ಟ ನಮ್ಮ ಕಸ್ಟಮರ್ಸು ಇನ್ನು ಯಾರೋ ಕಾಲ್ ಮಾಡ್ತಾರೆ ಅಂತ ಫೋನ್ ಮಾಡಿದಾಗ ಆ ಕಡೆಯಿಂದ ಹೇಳ್ತಾರೆ ನಾವು CBI ಕ್ರೈಮ್ ಬ್ರ್ಯಾಂಚಿಂದ ಮಾತಾಡ್ತಾ ಇದ್ದೇನೆ ನಾನು ಎಂಥದ್ದೊಂದು ಹೆಸರು ಹೇಳ್ತಾರೆ ಅವರು ಹೆಸರು ಹೇಳಿ ಇಂಥ ಇನ್ಸ್ಪೆಕ್ಟ್ರ್ ಮಾತಾಡೋದು
ನಿಮ್ಮ ಮಗ ಏನು ಮಾಡ್ತಾನೆ ಅಂತ ಕೇಳಿದರು. ಅದಕ್ಕಿಂತ ಮೊದಲು ನಿಮ್ಮ ಹೆಸರು, ನಮ್ಮ ಹೆಸರೆಲ್ಲ ಕೇಳ್ತಾರೆ, ನಮ್ಮ ಹೆಸರು ಮಕ್ಕಳ ಹೆಸರು ಎಲ್ಲ ಅವರಿಗೆ ಪರ್ಫೆಕ್ಟಾಗಿ ಗೊತ್ತಿರ್ತದೆ. ಅವರು ನನ್ನ ಹತ್ರ ಹಿಂದಿಯಲ್ಲಿ ಮಾತಾಡಿದರು, ನಾನು ಹಿಂದಿ ಬರೋ ಕಾರಣ ನಾನು ಸಹ ಹಿಂದಿಯಲ್ಲೇ ಮಾತಾಡಿದರೆ ಫಸ್ಟ್ ಕೇಳಿದರು, ನಿಮ್ಮ ಹೆಸರು ಗೋಪಾಲ್ ಎಮ್ಮಿ ಹೌದು ಅಂತ. ಹೌದು ಅಂತ ಹೇಳಿದೆ. ಶ್ರೀಕೃಷ್ಣ ಪ್ರಣಾಮ ಅಂತ ಯಾರು ಅಂತ ಕೇಳಿದರು. ನನ್ನ ಮಗ ಅಂತ ಹೇಳಿದರು. ಅವನು ಎಲ್ಲಿ ಹೋಗ್ತಿದ್ದಾನೆ ಅಂದರೆ ನಾನು ಅವನು ಬ್ಯಾಂಗ್ಳೂರಿನಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳಿದರು. ನಾವು ಬ್ಯಾಂಗ್ಳೂರು ಕ್ರೈಮ್ ಬ್ರ್ಯಾಂಚಿಂದಲೇ ಮಾತಾಡ್ತಾ ಇರೋದು, ನಿಮ್ಮ ಮಗನನ್ನು ನಾವು ಅರೆಸ್ಟ್ ಮಾಡಿದ್ದೇವೆ, ಅವನು ಡ್ರಗ್ ಕೇಸಿನಲ್ಲಿ ಇನ್ವಾಲ್ವ್ ಆಗಿದ್ದಾನೆ, ಮೂರು ಜನ ಪ್ಲಸ್ ಇವನು ಸೇರಿದರೆ ನಾಲ್ಕು ಜನ ಇದಾಗಿದ್ದಾರೆ, ನಾವು ಅವನನ್ನು ಅರೆಸ್ಟ್ ಮಾಡಿ ಡೆಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿದರು. ನಾನು ಹೇಳಿದೆ ಅವನು ಹಾಗೆ ಮಾಡೋ ಸಾಧ್ಯತೆ ಇಲ್ಲಲ್ಲ ಅಂತ ಹೇಳಿದೆ, ನನ್ನ ಮಗ ಹಾಗೆಲ್ಲ ಮಾಡುವಂಥ ಅಭ್ಯಾಸ ದುರಭ್ಯಾಸಕ್ಕೆಲ್ಲ ಹೋಗೋ ಸಾಧ್ಯತೆ ಇಲ್ಲ ಅಂದೆ. ಇಲ್ಲ ನಮ್ಮಲ್ಲಿ ರೆಡ್ಡೆ ಎಂಡೆ ಆಗಿದ್ದಾನೆ ಅಂತ ಹೇಳಿದೆ. ನಾನು ಹೇಳಿದೆ ಹಾಗಾದರೆ ಅವನೊಮ್ಮೆ ನನಗೆ ಅವನ ಹತ್ರ ಮಾತನಾಡಿಸಿ ಅಂತ ಹೇಳಿದೆ. ಮಾತನಾಡಿಸಿ ಅಂತ ಹೇಳಿದ ಕೂಡಲೇ ಅವರು ಪಾಪಾ ಸಾಹೇಬ್ ಬಾತ್ಕರು ಅಂತೇಳಿ ಹೇಳ್ತಾರೆ. ಹೇಳಿದ್ರು ಕೇಳ್ತದೆ ನಮಗೆ, ಆ ಕಡೆಯಿಂದ ಜೋರಾಗಿ ಅಳುವುದು ಕೇಳ್ತದೆ, ಜೋರಾಗಿ ಹೇಳ್ತಾರೆ ಅಂದರೆ. ಅದರಡಿಯಲ್ಲಿ ಇವನು ಹೇಳ್ತಾನೆ, ಓ ಮಾರನನ್ನ ಹೊಡಿಬೇಡಿ ಅವನಿಗೆ, ಹೊಡಿಬೇಡಿ ಅಂತ ಸಹ ಹೇಳ್ತಾರೆ. ಅಂದರೆ ನಮಗೆ ನಂಬುವ ರೀತಿಯಲ್ಲಿ ಅವರು ಆ ಥರ ಮಾಡ್ತಾರೆ. ನನಗೂ ಸಹ ಇದು ಹೌದು ಆಗಿರ್ಬೋದು ಅಂತ ಅನಿಸಿತು. ಯಾಕಂದರೆ ಈಗಿನ ಕಾಲದಲ್ಲಿ ನಾವು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಮೆಡಿಕಲ್ ಇಂಜಿನಿಯರಿಗೆ ಅಂತ ನಾವು ಹೊರಗಡೆ ಅವನು ಕಳಿಸ್ತೇವೆ, ಅಲ್ಲಿ ಅವರು ಹಾಸ್ಟೆಲ್ನಲ್ಲಿ ಇರ್ತಾರೆ. ಈಗಿನ ಪರಿಸರದಲ್ಲಿ ಮಕ್ಕಳು ಹೇಗೆ ಈಗಿನ ಹೊಸ ಮಾಧ್ಯಮಗಳಲ್ಲಿ ಮತ್ತು ಈ ದುಷ್ಟಚಟಗಳಿಗೆ ಯಾವಾಗ ಎಷ್ಟು ಬೀಳ್ತಾರೆ ಅಂತೂ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ನಮಗೂ ಸಹ ಒಮ್ಮೆ ನನಗೆ ಹೆದರಿಕೆ ಆಯಿತು, ಎಲ್ಲಿಯಾದರೂ ಇವನೇನಾದರೂ ಯಾರಾದರೂ ಸಹವಾಸದಿಂದ ದೋಷ ಆಗಿದೆ ಅಂತ ಹೇಳೋ ಡೌಟ್ ಆಯಿತು. ಮತ್ತು ಕೇಳಿದೆ ಏನು ಮಾಡಬೇಕು, ಅವ್ರು ಹೇಳಿದರು ಅದರಲ್ಲಿ ಕಾಂಪ್ರಮೈಸ್ ಕರು ಅಮ್ಮನ್ಕೋ ನೈ ಲೇಖಿದೆ ಈಗ ಪೈಸಾ ಭೇಜೋ ಅಂತ ಹೇಳಿದರು. ಆಗ ನನಗೆ ಸ್ವಲ್ಪ ಡೌಟ್ ಆಯಿತು. ಆದರೂ ನಾನು ಹೇಳಿದೆ ಉನ್ಕೋ ಫೋನ್ ದೇದು ಅಂತ ಹೇಳಿದೆ. ಅವರು ಪುನಃ ಫೋನ್ ಕೊಟ್ಟರು, ಪುನಃ ಅವನು ಅಳೋದು ಕೇಳ್ತದೆ. ಮತ್ತು ನಾನು ಹೇಳಿದೆ ಅಗರ್ ಓ ಗಲತ್ ಕರೆಗಾತ ಉನ್ಕೋ ಪನಿಷ್ಮೆಂಟ್ ಹೋನೇದು, ಓ ಅಗರ್ ಓ ಡ್ರಗ್ಸ್ ಮೇ ಮಿಲಾಯನ ಚೋಡ್ದು ಜಾನೇದು ಜೈಲ್ ಮೇ ದಸ್ ಸಾಲ ಬೀಸ್ ಸಾಲ ಕಿತ್ನಾವು ಉತ್ನಾ ಪನಿಷ್ಮೆಂಟ್ ಉನ್ಕೋ ಲೇನೇದು ಅಂತ ಹೇಳಿದೆ. ಅಂದರೆ ನನಗೆ ನನ್ನ ಒಂದು ಕಾನ್ಫಿಡೆನ್ಸ್ ಇತ್ತು, ನನ್ನ ಮಗ ಆ ಥರ ಎಲ್ಲ ಮಾಡಲಿಕ್ಕಿಲ್ಲ. ಈಗ ನಮ್ಮಮ್ಮ ಕಣ್ಣೆದ್ರಿನಲ್ಲೇ ಬೆಳೆದವನವನು. ಈಗ ನಮಗೆ ಮಕ್ಕಳು ತುಂಟದ ಮಕ್ಕಳು ಯಾವುದಾದ್ರು ಸಹ ನಮಗೆ ಅಪ್ಪ ಅಮ್ಮನಿಗೆ ಸಾಮಾನ್ಯವಾಗಿ ಗೊತ್ತಾಗ್ತದೆ. ನಾವು ತುಂಬ ನೆಗ್ಲಿಜೆನ್ಸಿ ಮಾಡಿದರೆ ನಮ್ಗೆ ಗೊತ್ತಾಗೋದಿಲ್ಲ. ನಾವು ಸ್ವಲ್ಪ ಕೇರ್ ತಗೊಂಡ್ರೆ ಮಕ್ಕಳು ಏನು ಮಾಡ್ತಾರೆ ಅದು ಇದೆಲ್ಲ ನಮ್ಗೆ ಗೊತ್ತಾಗ್ತದೆ. ಹಾಗೆ ನನಗೆ ನನ್ನ ಮಗನ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಹಾಗಾಗಿ ನಾನು ಅವನಿಗೆ ಹೇಳಿದೆ ಆ ಜೋ ಕರ್ನಾ ಕರೆದೋ ಜೈಲ್ ಜಾನೇದು ಡೆಲ್ಲಿ ಲೇಕಿ ಜಾವು ಅಂತೆಲ್ಲ ಅವನಿಗೆ ಹೇಳಿದೆ. ಅಷ್ಟಾಗೋ ಮತ್ತು ಫೋನ್ ಕಟ್ಟಾಯಿತು. ಇದು 2-3-4 ದಿವಸದ ಹಿಂದಿನ ಘಟನೆ. ನಂತರ ನಾನು ಇಮ್ಮಿಡಿಯೇಟಾಗಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಹೋದೆ, ಅವರಿಗೆ ವಿವರ ಹೇಳಿದೆ. ಅವರು ಹೇಳಿದ್ರು ರೈಟಿಂಗ್ನಲ್ಲಿ ಬರೆದುಕೊಡಿ ಅಂತ. ರೈಟಿಂಗ್ನಲ್ಲಿ ಅವ್ರಿಗೆ ಸ್ಟೇಷನ್ಗೆ ನಾನು ಬರೆದುಕೊಟ್ಟೆ. ನಂತರ ನಾನು ಎಂಕ್ವೈರಿ ಮಾಡಿದಾಗ ಮಗ ಸೇಫಲ್ಲಿದ್ದಾನೆ, ಏನು ತೊಂದರೆ ಇಲ್ಲ. ಆದರೆ ಕಳ್ಳರು ಈ ಮೋಸಗಾರರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ಅವರ ಕಾಲ್ಗಳು, ಅವರು ಮಾತನಾಡುವ ಸ್ಟೈಲ್ಗಳು ನಮ್ಮನ್ನು ಹೌದು ಅಂತಲೇ ನಂಬೋ ಥರ ಇರ್ತದೆ. ಅದರಡಿಯಲ್ಲಿ ವಾಯ್ಸಿನಲ್ಲಿ ಸೈರನ್ ಬರುವಂಥದ್ದು, ಮಕ್ಕಳು ಅತ್ತಾಗೆ ಮಾಡುವಂಥದ್ದು, ಇದೆಲ್ಲ ಕೇಳುವಾಗ ನಾವು ಸ್ವಲ್ಪ ಯೋಚನೆ ಮಾಡಿದರೆ ನಾವು ಸಿಕ್ಕಾಕೊಳ್ತೀವಿ, ಸುಲಭವಾಗಿ ಅವರ ಇದಕ್ಕೆ ನಾವು ಸಿಕ್ಕಾಕ್ತೇವೆ. ಇದು ಮೊನ್ನೆ ನಡೆದ ಘಟನೆ. ಈಗ 3-4 ದಿವಸ ನಂತರ ಪುನಃ ಇವತ್ತು ಪುನಃ ಅದೇ ಘಟನೆ ರಿಪೀಟ್ ಆಯಿತು. ಅವರು ನಂಬರ್ ಕಳಿಸ್ತಾರೆ, ಇವತ್ತು ಏನಾಯಿತು ನಾವು ಮೊನ್ನೆ ಘಟನೆ ಗೊತ್ತಿದ್ದ ಕಾರಣ ನಾವು ಇನ್ನು ಸ್ವಲ್ಪ ಅವನನ್ನು ಉದ್ದೇಳಿದೆವು, ಆಯಿತು ಪೇಮೆಂಟ್ ಕೊಡ್ತೇವೆ, ಎಲ್ಲ ಹಿಂದಿಯಲ್ಲೇ ಮಾತುಕತೆ ಆಗಿರೋದು, ಪೇಮೆಂಟ್ ಕೊಡ್ತೇವೆ ಹೇಗೆ ಮಾಡಬೇಕು ಅಲ್ಲ ಕೇಳಿದೆ. ಅದಕ್ಕೆ ಅವರು ಫೋನ್ಪೇ ನಂಬರ್ ಕೊಟ್ಟರು, ಫೋನ್ಪೇ ನಂಬರ್ ತಗೊಂಡೆವು. ಅವ್ರು ಇಲ್ಲಿ ನಮ್ಮ ಸ್ಟಾಫಲ್ಲಿರುವಾಗ ನಾವು ಕೂಡಲೇ ಅದನ್ನು ಟ್ರೋಕಾರ್ಲೆ ಹಾಕಿ ನೋಡಿದೆವು. ಅದು ಫೈಜಲ್ ಅಂತ, ಯಾರು ಫೈಜಲ್ ಅಂತ ಹೇಳುವ ಅವನ ಹೆಸರು. ಅದು ಸಹ ಅಲ್ಲಿಂದ ಕೇಳ್ತಾರೆ ನಂಬರ್ ಮೇ ಕ್ಯಾ ನಾಮ ಆಗೆ ಅಂತ. ಯಾಕೆಂದರೆ ಅವರಿಗೆ ಅದು ದುಡ್ಡು ಹೋಗ್ತದಾ ಇಲ್ವ ಅಂತ ಅವರಿಗೂ ಸಾಗಬೇಕಲ್ಲ. ಹಾಗೆ ನಂಬರ್ನಲ್ಲಿ ನಾವು ಅದನ್ನು ಅರ್ಥದ ಆಗದಾಗಿ ನಾನು ನನ್ನ ಮಗನ ಹೆಸರನ್ನೇ ಪುನಃ ರಿಪೀಟ್ ಮಾಡಿದೆ. ನನಗೆ ಗೊತ್ತಾಯಿತು ಅವನು ಯಾರ ನಂಬರ್ ಕೇಳ್ತಾರೆ ಅಂದರೆ ಇಲ್ಲಿ ನಮ್ಮವರು ಇಲ್ಲಿ ಅದನ್ನು ಟ್ರ್ಯಾಕ್ ಮಾಡ್ತಾಯಿದ್ರು. ಹಾಗೆ ಫೈಜಲ್ ಅಂತ ಹೇಳುವನು ಯಾರೋ ಮಾಡಿದ ಅಂತ. ಮತ್ತು ಫಸ್ಟಿಗೆ 50,000 ಕಳಿಸಿ ಅಂತ ಹೇಳಿದರು. ನಾನು ಹೇಳಿದೆ ನಾನೀಗ ಇಮಿಡಿಯೇಟ್ ನನ್ನ ಹತ್ರ ಎಲ್ಲಿ ಕ್ಯಾಶ್ ಉಂಟು, ನನಗೊಂದು 1/2 ಗಂಟೆ ಟೈಮ್ ಕೊಡು, ನಾನೀಗ ಮನೆಯಲ್ಲಿದ್ದೇನೆ, ಮನೆಯಿಂದ ಆಫೀಸಿಗೆ ಹೋಗಿ ನಾನು ದುಡ್ಡು ಕಳಿಸ್ತೇನೆ ಅಂದರೆ. ಇಲ್ಲ ನಾವು ಡೈಲಿ ಹೋಗ್ತಾಯಿದ್ದೇವೆ ಅರ್ಜೆಂಟ್ ಮಾಡಿದೆ ಅವನು, 20,000 ಕಳಿಸಿ ಅಂತ ಹೇಳಿದ. ಕೊನೆಗೆ 10,000 ಆದರೂ ಕಳಿಸಿ ಅಂತ ಹೇಳಿದ.
ನಾನು ಹೇಳಿದೆ ನೀವು ಯಾವ ಡಿಪಾರ್ಟ್ಮೆಂಟು, ಎಲ್ಲಿದ್ದೀರಿ, ನಿಮ್ಮ ಡೀಟೇಲ್ಸ್ ಎಲ್ಲ ಹೇಳಿದ್ದಿದ್ರೆ ಅದು ಅವರು ಹೇಳಿದಿಲ್ಲ. ಅವರು ಏಕ್ದಮ್ ಆಪ್ಕ ಲಡ್ಕ ಹಮ್ನೆ ಪಕ್ಡ ಅನ್ಕೋ ಅನ್ಕೋ ಅರೆಸ್ಟ್ ಹೋಗ ಓ ಡ್ರಗ್ ಇವತ್ತು ಇವತ್ತು ರೇಪ್ ಕೇಸ್ ಅಂತ ಹೇಳಿದರು. ಮೊನ್ನೆ ಡ್ರಗ್ ಹೇಳಿದರು, ಓ ರೇಪ್ ಕೇಸ್ ಮೇ ಫಸ್ಟ್ ಗಾಯ ಅನ್ಕೋ ಹಮ್ ಡೆಲ್ಲಿ ಲೇಕಿದೆ ಹೇಗೆ ಬಿ ಸಾಲ ತಕ್ಕ ಉದರಿ ರೇಗ ಹಾಗೆ ಹೀಗೆಲ್ಲ ಹೇಳಿದರು. ಇಷ್ಟೆಲ್ಲ ಆಗೋದು ಫ್ರೌಡ್ ಅಂತ ಇವತ್ತು ನನಗೆ ಫಸ್ಟಿಗೆ ಗೊತ್ತಿತ್ತು. ಹಾಗೆ ನಮ್ಮ ಸ್ಟಾಫಲ್ಲಿತ್ತು, ನಾವು ಅದೆಲ್ಲ ರೆಕಾರ್ಡ್ ಮಾಡಿದ್ದೆವು, ರೆಕಾರ್ಡ್ ಇದೀಗ ಕಾಪಿ ಇದೆ ಪಬ್ಲಿಕ್ಸ್ ಎಲ್ಲರೂ ಯಾರು ಸಹ ಕೇಳ್ಬೋದು. ಕಟ್ಟ ಕಡೆಗೆ ನಾನು ಒಂದು ಸರಿ ಬೈದುಬಿಟ್ಟೆ, ಇಂಥ ಫ್ರಾಡ್ ಇದೆಲ್ಲ ಮಾಡಬೇಡ ರಾಸ್ ಸ್ಕೌಂಡಲು, ಇಂಥದ್ದೆಲ್ಲ ಮಾತಾಡಿ ಇದೆಲ್ಲ ನಮಗೆ ಗೊತ್ತು, ಇಂಥದ್ದನ್ನೆಲ್ಲ ಮಾಡಿ ಅಷ್ಟಾಗೋ ಫೋನ್ ಕಟ್ಟಾಯಿತು. ಹಾಗೆ ಇದರ ಬಗ್ಗೆ ಮಗನಿಗೆ ಹೇಳಿದ್ರಾ, ಏನು ರಿಯಾಕ್ಟ್ ಮಾಡಿ? ಇಲ್ಲ, ಮಗನಿಗೆ ನಾನು ಇಮಿಡಿಯೇಟ್ ಇಲ್ಲಿ ಫಸ್ಟ್ ಡೇ ಬಂದ ಆವತ್ತು ಇಮಿಡಿಯೇಟ್ ನಾನು ಮಗನಿಗೆ ಕಾಲ್ ಮಾಡಿ, ಅವನು ಕಾಲೇಜಿಗೆ ಹೋಗಿದ್ದ, ಮನೆಯಲ್ಲಿ ನನ್ನ ಮಿಸ್ಸಸ್ಗೆ ಫೋನ್ ಮಾಡಿ ಹೇಳಿದೆ, ಅಥವಾ ಸ್ಟೇಷನಿಂದಲೂ ಫೋನ್ ಮಾಡಿ ಕೇಳಿದರು ಅವರು ಕನ್ಫರ್ಮ್ ಆಯಿತು ಅಂತ. ಹಾಗೆ ಸ್ಟೇಷನಲ್ಲಿ ಸಹ ನಮಗೆ ಕ್ಲಾರಿಫಿಕೇಷನ್ ಸಿಕ್ಕಿತ್ತು, ನಮಗೆ ಸಹ ಕ್ಲಾರಿಫಿಕೇಷನ್ ಸಿಕ್ಕಿತ್ತು. ಅವನು ಕಾಲೇಜಿಗೆ ಹೋಗಿದ್ದ, ಅವಳು ಸಹ ಅವಳ ಕೆಲಸದಲ್ಲಿ ಹೊರಗಿದ್ದರು, ಮತ್ತು ಮಗ ಸೇಫ್ ಇದ್ದಾನೆ ಅಂತ ಹೇಳಿದ್ರು ನಮಗೆ ಇಮಿಡಿಯೇಟ್ ಆಯಿತು. ಹಾಗೆ ಮತ್ತೆ ನಾವು ಸ್ಟೇಷನಲ್ಲಿ ಮತ್ತೆ ಮುಂದೆ ಎಂಕ್ವೈರಿಗೆ ಹೋಗಿಲ್ಲ. ಇವತ್ತು ಪುನಃ ಎರಡನೇ ಬಾರಿ ಬಂದಾಗ ನಾನು ಪುನಃ ಸ್ಟೇಷನ್ಗೆ ಹೋಗಿ ಅಲ್ಲಿಗೆ ಅವ್ರಿಗೆ ಹೇಳಿ ಬಂದೆ. ಯಾಕಂದರೆ ಪಬ್ಲಿಕ್ಸ್ ಇದರ ಬಗ್ಗೆ ತುಂಬ ಎಚ್ಚರ ಬೇಕು. ಯಾಕಂದರೆ ನಾವು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸ್ತೇವೆ, ಮಕ್ಕಳು ಅವರ ಫ್ರೆಂಡ್ಸ್ ಒಟ್ಟುಗಳಿಗೆ ಸೇರಿ ಈಗ ಅವ್ರು ಹೇಳುವಂಥ ಡ್ರಗ್ ಈ ವಯಸ್ಸೇ ಹಾಗೆ ಮಕ್ಕಳದ್ದು, ಈ 12, 15, 18 ವಯಸ್ಸಿನಲ್ಲಿ ಮಕ್ಕಳು ಪರಿಸರ ದೋಷದಿಂದ ಅಥವಾ ಈಗಿನ ಮೊಬೈಲ್ ವಿಡಿಯೋ ಗಿಡಿಯೋ ಎಲ್ಲ ನೋಡಿಕೊಂಡು ಅವರು ಡ್ರಗ್ಸಿಗೂ ಇನ್ವಾಲ್ವ್ ಆಗ್ಬೋದು ಅಥವಾ ರೇಪ್ ಕೇಸಲ್ಲೂ ಇನ್ವಾಲ್ವ್ ಆಗ್ಬೋದು. ನಾವು ಈಗೀಗ ನೋಡ್ತಾ ಇದ್ದೇವೆಲ್ಲ ಇಂಥ ಘಟನೆಗಳು ತುಂಬ ನಡೀತದೆ. ನಮ್ಮ ಮಕ್ಕಳ ಬಗ್ಗೆ ನಮಗೆ ತುಂಬ ನಾವು ಪೇರೆಂಟ್ಸ್ ಜಾಗೃತಿ ವಹಿಸಬೇಕು. ಹಾಗೆ ನಮಗೂ ನಮ್ಮ ಮಕ್ಕಳ ಬಗ್ಗೆ ಕಾನ್ಫಿಡೆನ್ಸ್ ಬೇಕು. ಯಾರಾದರೂ ಇಂಥ ಡಮ್ಮಿ ಕಾಲ್ ಬಂದರೆ ಇಲ್ಲ ನಮ್ಮ ಮಗ ಮಾಡಲಿಲ್ಲ ಅಂತ ಹೇಳುವಷ್ಟು ಧೈರ್ಯ ಬೇಕು. ಯಾಕಂದರೆ ನನ್ನ ಫಸ್ಟ್ ಇನ್ಸಿಡೆಂಟ್ನಲ್ಲಿ ನಾನು ಹೇಳಿದ್ದು ತೊಂದರೆ ಇಲ್ಲ, ಅವನು ಜೈಲಾಗಲಿ ಅಂತ ಹೇಳಿದೆ. ಜೈಲಾಗಲಿ ಅವನು 10 ವರ್ಷ 20 ವರ್ಷ ಆದರೂ ಜೈಲಿನಲ್ಲಿ ಇರಲಿ, ಮತ್ತು ಲೀಗಲಿ ಏನು ಆ್ಯಕ್ಷನ್ ಆಗ್ತದೆ ನೋಡಿಕೊಳ್ಳುವಂತ ಸಹ ನಾನು ಹೇಳಿದ್ದೆ ಅದು. ಆಗ ಅವರಿಗೆ ಏನಾಯ್ತು ಅಂದರೆ ಇವನ ಹತ್ರ ದುಡ್ಡು ಸಿಗೋದಿಲ್ಲ ಅಂತ ಆಯಿತು. ಅದು ಇವತ್ತಿನ ಸೆಕೆಂಡ್ ಡಿಸನ್ನಲ್ಲಿ ನೀವೇ ಹೇಳಿ ನಮಗೆ ರೂಲ್ ಆ್ಯಂಡ್ ರೆಗ್ಯುಲೇಷನ್ ಗೊತ್ತಿಲ್ಲ ಏನು ಮಾಡಬೇಕು ಅಂತ ಹೇಳಿದಾಗ ಆಗ ಅವರು ಹೇಳಿದರು ಫೋನ್ಪೇ ಮಾಡು, ಫೋನ್ಪೇ ಮಾಡಿದರೆ ನಾವು ಅವ್ರನ್ನ ಬಿಡ್ತೇವೆ. ಆ ಥರ ಎಲ್ಲ ಇವತ್ತಿನ ಸೆಕೆಂಡ್ ಸೆಕ್ಷನ್ನಲ್ಲಿ ಆ ಥರ ಇತ್ತು. ಹಾಗೆ ಫೋನ್ಪೇ ನಂಬರೆಲ್ಲ ಕೊಟ್ಟ, ಯಾರ ಫೈಜಲ್ ಅಂತೇಳಿ ಅದರಲ್ಲಿ ನಮಗೆ ಡಿಕ್ಟೇಟ್ ಮಾಡೋ ಗೊತ್ತಾಯಿತು. ಮತ್ತು ಸ್ಟೇಷನ್ನಲ್ಲಿ ಸಹ ಇವತ್ತು ಇನ್ಫಾರ್ಮ್ ಮಾಡಿ ಬಂದೆವು. ಹಾಗೆ ಪ್ರತಿ ನಾವು ಸಾರ್ವಜನಿಕರ ಹತ್ರ ಯಾರು ಮಕ್ಕಳು ನಿಮ್ಮ ಮನೆಯಿಂದ ಹೊರಗೆ ವಿದ್ಯಾಭ್ಯಾಸ ಮಾಡ್ತಾರೆ ಅವರ ಬಗ್ಗೆ ನಿಗಾ ವಹಿಸಿ ಅವ್ರು ಏನು ಮಾಡ್ತಾರೆ ಅಂತ ಹೇಳೋದನ್ನು ಪ್ರತಿ ವಾರ ರಿಪೋರ್ಟ್ ತಗೊಳ್ಳಿ. ಅದೇ ಥರ ನೀವು ಕಾಲೇಜಿನಲ್ಲಿ ಸಹ ಮಕ್ಕಳು ಸ್ಟಡಿ ಮಾಡ್ತಾರಾ ಅಥವಾ ಬೇರೆ ಏನಾದರೂ ದುಶ್ಚಟಗಳಿಗೆ ಅವರು ಬಲಿಯಾಗದಾಗೆ ನೀವು ಎಚ್ಚರ ವಹಿಸೋದ್ರ ಬಗ್ಗೆ ಸಹ ಪೇರೆಂಟ್ಸು ಸಹ ಇದು ಮಾಡಬೇಕು, ಮಕ್ಕಳು ಸಹ ಅದರ ಬಗ್ಗೆ ನಾವು ಎಚ್ಚರ ಇರಬೇಕು. ಹೌದು, ನಾವು ಜಾಗ್ರತೆ ಇದ್ದರೆ ಕಳ್ಳರಿಂದ ನಾವು ಸೇಫ್ ಆಗಿರ್ಬೋದು, ನಾವು ಜಾಗ್ರತೆ ಇಲ್ಲದಿದ್ದರೆ ನಮ್ಮನ್ನು ಮೋಸ ಮಾಡೋ ಕಳ್ಳರು ತುಂಬ ಬರ್ತಾರೆ. ಹಾಗೆ ಸಾರ್ವಜನಿಕರು ಈ ಬಗ್ಗೆ ಭಾಳ ಎಚ್ಚರ ಇರಬೇಕು. ವೀಕ್ಷಕರೆ, ಗೋಪಾಲ್ ಸರ್ ಹೇಳಿದಂಥ ಮಾತುಗಳನ್ನು ಕೇಳಿದ್ರಲ್ಲ, ಯಾರಾದರೂ ಈ ಥರ ನಿಮಗೂ ಕಾಲ್ ಬಂದರೆ ಖಂಡಿತವಾಗ್ಲೂ ನೀವು ತುಂಬಾ ಎಚ್ಚರಿಕೆಯಿಂದ ಇರಿ. ಇಂತಹ ಮೋಸದ ಜಾಲಕ್ಕೆ ನೀವು ಬಲಿಯಾದರೆ ನಿಮಗೆ ಪಂಗನಾಮ ಬೀಳೋದಂತೂ ಪಕ್ಕ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಏನಾಗ್ತಾ ಇದೆ, ಏನಾಯಿತು ಅನ್ನೋದನ್ನು ತಿಳ್ಕೊಂಡು ಮುಂದೆ ಯಾವ ರೀತಿ ಅಂತ ಯೋಚನೆಯನ್ನು ಮಾಡಬೇಕು ಅದನ್ನು ಖಂಡಿತವಾಗ್ಲೂ ಮಾಡಬೇಕು. ಯಾರೂ ಕೂಡ ಅವರು ಕಾಲ್ ಮಾಡಿದ್ರು ಆಗಿರ್ಬೋದೇನೋ ಅಂತ ಅಂದ್ಕೊಂಡು ಅದಕ್ಕೆ ನೀವು ರಿಯಾಕ್ಟ್ ಮಾಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ನೀವು ಮೋಸಕ್ಕೆ ಬಲಿಯಾಗ್ತೀರಾ. ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೀಲ್ ಜೊತೆ ಸುಮಿತ್ರಾ ಬಿ, ಸುದ್ದಿ ನ್ಯೂಸ್, ಪುತ್ತೂರು. ಎಬಿಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಲಂಬುಡ ಬನ್ನೂರು. ರಾಷ್ಟ್ರ ಪರಿಸರ ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1 ರಿಂದ 4 ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ.
ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ಎಬಿಜಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ಅ ಯೂನಿಟ್ ಆಫ್ ಎಬಿಜಿ ಎಜುಕೇಶನಲ್ ಅಂಡ್ ಚಾರಿಟೇಬಲ್ ಟ್ರಸ್ಟ್, ಅಲಿಂಬುಡ, ಕೃಷ್ಣನಗರ, ಬನ್ನೂರು, ಪುತ್ತೂರು, ದಕ್ಷಿಣ ಕನ್ನಡ. 574203, ಮೊಬೈಲ್ 7338085983, 9448485983, ಇಮೇಲ್ abgschoolputtooru@gmail.com, web www.abgschool.in.